ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಚಂದನ್ ಕವಿತಾ ಜೋಡಿ ಒಟ್ಟಾಗಿ ನಟಿಸಿದ್ದರು. ಆರಂಭದಲ್ಲಿಯೇ ಚಂದನ್ ಈ ಸೀರಿಯಲ್ನಿಂದ ಹೊರನಡೆದರು. ಆಮೇಲೆ ಕೆಲ ವರ್ಷಗಳ ನಂತರ ಕವಿತಾ ಗೌಡ ಕೂಡ ಈ ಧಾರಾವಾಹಿಯನ್ನ ಬಿಟ್ಟರು. ಆಮೇಲೆ ಈ ಜೋಡಿ ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿದ್ದರೂ ಕೂಡ ಆತ್ಮೀಯತೆ ಒಡನಾಟದಿಂದಲೇ ಇತ್ತು. ಆಗಾಗ ಟ್ರಕ್ಕಿಂಗ್, ಸಭೆ, ಸಮಾರಂಭ, ಪಾರ್ಟಿಗಳಲ್ಲಿ ಚಂದನ್ ಕವಿತಾ ಒಟ್ಟಾಗಿ ಕಾಣಿಸಿಕೊಳ್ಳುತ್ತಿದ್ದರು. ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಿದ್ದ ಇವರಿಬ್ಬರ ಸಂಭಾಷಣೆ ಪೋಸ್ಟ್ಗಳು ಕೂಡ ಇವರಿಬ್ಬರು ಪ್ರೀತಿ ಮಾಡುತ್ತಿದ್ದರು ಎಂದು ಸೂಚನೆ ನೀಡುತ್ತಿತ್ತು. ಇನ್ನು ಇವರಿಬ್ಬರಿಗೂ ಮದುವೆಯಾಗಿ ಬಹಳ ದಿನಗಳೇ ಕಳೆದು ಹೋಗಿದೆ. ಇವರಿಬ್ಬರು ಆಗಾಗ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತಾವು ಹೊರಗಡೆ ಹೋಗಿ ಸುತ್ತಾಡುವ ಕುಟುಂಬದ ಜೊತೆ ಕಾಲ ಕಳೆಯುವ ಫೋಟೋಸ್, ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಿರುತ್ತಾರೆ. ಇನ್ನು ಇದೀಗ ಚಂದನ್ ಹಾಗೂ ಕವಿತಾ ಹೊಸ ವರ್ಷದ ದಿನದಂದು ಗೋವಾದಲ್ಲಿ ಕಾಲ ಕಳೆದಿದ್ದಾರೆ. ಇಬ್ಬರು ಕೂಡ ಸಖತ್ತಾಗಿ ಎಂಜಾಯ್ ಮಾಡುವ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ಚಂದನ್ ಕವಿತಾ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಡೇ ಟು ಡೇ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.